ಅತ್ತಿಗೆ, ನೀವು ಕೊಟ್ಟ ಕೈ ತುತ್ತು ಪಂಚಾಮೃತ ತಿಳಿದು ಈ ನಿಮ್ಮ ಹೆಸರನ್ನು ಈ ಜಗತ್ತಿನಲ್ಲಿ ಹೊತ್ತು ಮೆರೆಯಬೇಕೆಂದು ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಓದಿ ಈ ಕಾಲೇಜ್ಗೆ ರ್ಯಾಂಕ್ ಎಂದು ಆಯ್ಕೆ ಆಗಿ ಸನ್ಮಾನದೊಂದಿಗೆ ಕಂಚಿನ ಪದಕವನ್ನು ಹಾಕಿ ಒಂದು ಬೆಳ್ಳಿ ಕಪ್ಪು ಕೊಟ್ಟು ಹರಿಸಿ ಕಳಿಸಿದ್ರೆ ನಾ ನಿನ್ನ ತಮ್ಮನನ್ನು. ಅಣ್ಣ ಅತ್ತಿಗೆ, ಯುಗ ಯುಗವೂ ನಿಮ್ಮ ಕಂದ ವಿದ್ಯಾರ್ಥಿ ಹಿಡಿದವರಲ್ಲಿ ಅರಳುವ ಹೂವಾಗಲೆಂದು ಆಶೀರ್ವಾದ ಮಾಡಿರ ನನಗೆ. ಎದ್ದೇಳು ತಮ್ಮ, ನೀನು 100 ವರ್ಷ ಸುಖವಾಗಿ ಬಾಳು ತಮ್ಮ. ವಿದ್ಯೆ ಕಲಿತನೆಂಬ ಅಹಂಕಾರದಿಂದ ಮುಗ್ಧ ಜನರಿಗೆ ಮೋಸ ಮಾಡುವ, ಕೆಟ್ಟ ಜನರಿಗೆ ಒದ್ದು ಬುದ್ಧಿ ಕಲಿಸುವ ಸಿದ್ಧ ಪ್ರಸಿದ್ಧ ಪುರುಷ ನೀನಾಗಬೇಕೆನ್ನುವುದೇ ನನ್ನ ಆಸೆಯಪ್ಪ. ಏಕೆಂದರೆ ಸರ್ಕಾರ ಎಷ್ಟೇ ಸವಲತ್ತು ಕೊಟ್ಟರೂ ಅದನ್ನು ಕಿತ್ತು ತಿನ್ನುವ ಕದಿಮರೆ ಎತ್ತಾಗಿದ್ದಾರಪ್ಪ ಈ ಸಮಾಜದಲ್ಲಿ. ಹೌದಣ್ಣ, ಹೌದು. ದೇವರ ವರ ಕೊಟ್ಟರ ಪೂಜಾರಿ ವರ ಕೊಡಲ್ಲ ಮಂತ್ರಿ. ಬಡ ಜನರಿಗಾಗಿ ಆಸರಿಯಾಗಲೆಂದು ಸರ್ಕಾರ ಅನ್ನಭಾಗ್ಯ ಯೋಜನೆ ತೆಗೆದರೆ ಇಂಥ ಕಳ್ಳ ಅಧಿಕಾರಿಗಳು ಪುಕ್ಕಟಿಯಾಗಿ ನೀಡಬೇಕಾದ ದವಸ ಧಾನ್ಯಗಳನ್ನು ತಮ್ಮ ಮನವದಂತೆ ಮಾರಿಕೊಳ್ಳುವ ಕಳ್ಳ ಕದಿಮರೆ ಹೆಚ್ಚಾಗಿದ್ದಾರೆ ನಾಯಿ ಸಮಾಜದಲ್ಲಿ. ಶಾಲೆಯಲ್ಲಿ ಬಡ ಮಕ್ಕಳಿಗಾಗಿ ಬಿಸಿ ಊಟ ಯೋಜನೆ ತೆರೆದರೆ ಹಾಲು, ಹಣ್ಣು, ಬೇಳೆ, ಹಿಟ್ಟು, ಹಕ್ಕಿಗಳನ್ನು ತಮ್ಮ ಸಂಬಂಧಿಕರಿಗೆ ಸಾಗಿಸುವ ತಂತ್ರದ ವಿದ್ಯೆ ಕಲಿತು ಬುದ್ಧಿ ಇಲ್ಲದೆ ಕದ್ದು ತಿನ್ನುವ ನಾಯಿಗಳಿಗೆ ಒತ್ತು ಬುದ್ಧಿಗಳು ಸಿದ್ಧವಾಗಿ ಬರಲಿಲ್ಲ ತಮ್ಮ ಪ್ರಶಾಂತ್ ಪೊಲೀಸ್ ಅಧಿಕಾರಿ. ಅಣ್ಣ, ನಿನ್ನ ಮಾತು ಸತ್ಯ ಇದೆ. ಭೂಮಂಡಲ ಎಂದರೆ ಹೆತ್ತ ತಾಯಿಗೆ ವೆಲಿಸುತ್ತಾರೆ. ಅಂತ ತಾಯಿ ನಾಡಿಗೆ ಕೇಡು ಬಗೆಯ ನಾಗರಿಕ ನಾಯಿ ಭೂಮಂಡಲದಲ್ಲಿ ಮರಳು ಸಾಗಾಣಿಕೆ ನಿಲ್ಲಿಸಬೇಕೆಂದು ಸರ್ಕಾರ ಎಷ್ಟೇ ಸಾರಿ ಹೇಳಿದರು. ಲಂಚದ ಆಸೆಗೆ ಅನುಮತಿ ಕೊಡುವ ಕೆಟ್ಟ ಅಧಿಕಾರಿಗಳ ನಾಯಿ ಸಮಾಜದಲ್ಲಿ ಭೂತಾಯಿ ಒಡೆಲನ್ನು ಬಗೆದು ಬೆಟ್ಟದ ಗಾತ್ರಷ್ಟು ಶ್ರೀಮಂತನೆಂಬ ಪಟ್ಟ ಪಡೆಯುವ ಕೆಟ್ಟ ಗುತ್ತಿಗೆದಾರ ಪ್ರಪಂಚದಲ್ಲಿ. ತಮ್ಮಂದಿರ, ನಿಮ್ಮಿಬ್ಬರ ದೇಶ ಪ್ರೇಮಕ್ಕೆ ನಾನು ಮೆಚ್ಚುತ್ತೇನೆ. ಆದರೆ ಅಣ್ಣ ತಮ್ಮಂದಿರು ಒಗ್ಗಟ್ಟಿನಿಂದ ಬಾಳುತ್ತಾರೆಂದರೆ ಆ ಒಗ್ಗಟ್ಟಿಗೆ ಕಲ್ಲು ಒಗೆದು ಕೇಕೆ ಹಾಕಿ ನಗುವ ದುಷ್ಟ ಜನರ ದಳ್ಳೂರಿಯಲ್ಲಿ ಸಿಲುಕಬೇಡಿರಪ್ಪ, ಸಿಲುಕಬೇಡಿ. ಏಕೆಂದರೆ ತಲಾಂತರದಿಂದಲೂ ಮಾನುಳ್ಳವರ ಮನೆತನ ಎಂದು ಕೀರ್ತಿ ಪಡೆದ ಈ ನನ್ನ ಮನೆತನಕ್ಕೆ ಈ ನಿಮ್ಮ ಅಣ್ಣನ ಉಸಿರಿರುವ ತನಕ ಒಡಕಾಗೋದಿಲ್ಲ ಎಂದು ನನಗೆ ವಚನ ಕೊಡಪ್ಪ, ನನಗೆ ವಚನ ಕೊಡಿ. ಅಣ್ಣ, ದುಷ್ಟರ ದಂಡೆತ್ತಿ ಬಂದರು. ಅವರ ಎದೆ ಗುಂಡಿಗೆಯನ್ನು ಹೊಡೆದು ಧರ್ಮದ ದಾರಿಯಲ್ಲಿ ನಡೆಯುತ್ತೇನೆ. ನ್ಯಾಯ ದೇಗುಲದಂತಿರುವ ಈ ನಮ್ಮ ಮಾನುಳ್ಳವರ ಮನೆತನಕ್ಕೆ ಅನ್ಯಾಯ ಬೆಸಗಲ ಬಂದವರ ಉಸಿರು ತೆಗೆದು ಊರು ಕಾಯುತ್ತೇನೆ. ಈ ಅಣ್ಣ ತಮ್ಮರ ಒಗ್ಗಟ್ಟು ಒಡಕಲಾಗಲೆಂದು ಕೆಡುಕಿನ ಸಿಡುಕು ಮಾತನಾಡವರ ಶಿರ ಕಡಿದು ಎತ್ತರ ಅರಿಸಿ ಧರ್ಮದ ದರೆಯಲ್ಲಿ ಸತ್ಯವನ್ನು ಎತ್ತಿಡಿದು ದುಷ್ಟರ ಕತ್ತು ಕಡಿದು ಎತ್ತರ ಅರಿಸಿ ಹೊತ್ತಾಕಿ ಬಿಡುತ್ತೇನೆ. ಈ ನಮ್ಮ ಧರ್ಮದ ಬೆಲ್ಲೆಲ್ಲ ಒಂದು ಖ್ಯಾತಿ ಪಡೆದ ಈ ಮಾನುಳ್ಳವರ ಮನೆ ಚಿಂಚಿತು ಕುಂದು ತರಲಾರನೆಂದು ಮುಕ್ಕೋಟಿ ದೇವರು ದೇವತೆಗಳ ಪ್ರತಿರೂಪ ಹೊರಹೊಮ್ಮಿಸುವ ಈ ಭೂತಾಯಿಯ ಮಡಿಲ ಮೇಲೆ ಪ್ರಮಾಣ ಮಾಡಿ ನಿನಗೆ ವಚನ ಕೊಡ್ತೀನಣ್ಣ. ಇವತ್ತು ಅಣ್ಣ, ಕನ್ನಡಮಯ ಕಂದನಾಗಿ, ಭಾರತಮಯ ಬಾಡಿಗಾರ್ಡನಾಗಿ, ಅಕ್ಷರಮಯ ಸೇವಕನಾಗಿ, ಕಾನೂನಿಗೆ ರಕ್ಷಕನಾಗಿ, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ರಕ್ಷಿಸಿ ಅಣ್ಣ ಹತ್ತಿಗೆ ಮಾತು ವೇದವೇಕೆವೆಂದು ನಂದ ಗೋಕುಲಂತುರಿ ನಮ್ಮ ಮಾನುಳ್ಳವರ ಮನೆತನಕ್ಕೆ ಯಾವ ಕೆಟ್ಟ ಕಳಂಕವನ್ನು ತರಲಾರೆಂದು ನಿಮ್ಮ ಪಾದದ ಮೇಲೆ ಪ್ರಮಾಣ ಮಾಡಿ ನಿಮಗೆ ವಚನ ಕೊಡುತ್ತೇವೆ. ಈ ಮಾತು ಸತ್ಯ ಸತ್ಯ. ಸ್ವಾಮಿ, ಪತಿಗೆ ತಕ್ಕ ಸತಿಯಾಗಿ ಈ ಅಣ್ಣ ತಮ್ಮಂದರಿಗೆ ನಾನು ತಾಯಿಯಾಗಿ ನೋಡಿ, ಈ ಮಾನೋಳವರ ಮನೆತನಕ್ಕೆ ತಕ್ಕ ಸೊಸೆಯಾಗಿ ಈ ಅಣ್ಣ ತಮ್ಮಂದರ ಪ್ರೀತಿಗೆ ಅನ್ಯೋನ್ಯವಾಗಿರುವಂತೆ ಈ ನಿಮ್ಮ ಪಾದದ ಮೇಲೆ ಬಿದ್ದು ಪ್ರಮಾಣ ಮಾಡಿ ವಚನ ಕೊಟ್ಟು ಹೇಳುತ್ತೇನೆ. ಈ ನನ್ನ ಮಾತು ಸತ್ಯವಾಗ್ಲೂ ನಡೆಸಿಕೊಡುತ್ತೀನಿ ಸ್ವಾಮಿ. ಇದು ಸತ್ಯ ಸತ್ಯ. ಅಣ್ಣನೇ ನನ್ನ ದೇವರೆಂದು ನಂಬಿರುವ ನನ್ನ ತಮ್ಮಂದರಿಗೆ, ಪತಿಯೇ ನನ್ನ ಸರ್ವಸ್ವ ಎಂದು ನಂಬಿರುವ ನನ್ನ ಸತಿಗೆ
ನ್ಯಾಯ ದೇಗುಲದಂತಿರುವ ಈ ನಮ್ಮ ಮಾನ್ವುಳ್ಳವರ ಮನೆತನಕ್ಕೆ ನನ್ನನ್ನು ನಂಬಿ ಅಧ್ಯಕ್ಷನನ್ನಾಗಿ ಮಾಡಿದ ನಮ್ಮೂರಿನ ಜನತೆಯ ನಂಬಿಕೆಗೆ ನನ್ನ ನರ ನಾಡಿ ಮಿಡಿತವನ್ನೇ ಮುಡುಪಾಗಿಡುತ್ತೇನೆಂದು ಆ ದುರ್ಗಾ ಮಾತೆಯ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ. ಈ ಮಾತು ಸತ್ಯ ಸತ್ಯ ಸತ್ಯ. ಅತ್ತಿಗೆ, ಈ ಭೂತಾಯಿಯ ಮಡಿಲಿನಲ್ಲಿ ಈ ಕೂರಿಗೆ ಪೂಜಿಸುವ ಶುಭದಿನದೆಂದು ನಮ್ಮೆಲ್ಲರ ಸಂತೋಷಕ್ಕೆ ಹೊರಮೇಲೆ ಅತ್ತಿಗೆ ಬಾಯಿಂದ ಮುತ್ತಿನ ನುಡಿನ ಮರ. ಆಯ್ತಪ್ಪ, ನಿಮ್ಮೆಲ್ಲರ ಸಂತೋಷವೇ ನನ್ನ ಸಂತೋಷ. ಹೌದು ಶಾಂತ, ಈ ಸಂತೋಷದ ಸಮಯದಲ್ಲಿ ಒಂದು ಸುಮಧುರವಾದ ಗೀತೆ ಹಾಡು. ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ನಮ್ಮ ಆಸ್ತಿ ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ಬೇಡಾಗದು. ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಊರಿಗೆ ಗೊತ್ತು. ದೇಶಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಎದೆಗೂಡಿದು. ಮಮತೆಯ ಮಡಿಲೆ ನಮಗೆ, ಸಿಂಹಾಸನದಂತೆ ನಮಗೆ ಅದು ಬಂದವಿದೆ ನಮ್ಮ ನೆರಳಲ್ಲಿ. ಸ್ವರ್ಗಕ್ಕೆ ನೀ ಹಾಕು, ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ಸಂತೋಷ ಅಂದರೆ ಗೊತ್ತ, ಬಾಯಿ ಹೇಳುವೆ ಅರ್ಥ, ಅದು ನಮ್ಮ ಅಂಗೈಲಿದೆ. ಒಬ್ಬೊಬ್ಬರ ಮನಸ್ಸಿನಿಂದ ಒಬ್ಬೊಬ್ಬರ ಮನಸ್ಸನ್ನಿಟ್ಟು ಈಗೇನು ಗೂಡಾಗಿದೆ. ಕೊನೆವರೆಗೂ ಉಳಿಯೋದೆ ನಮ್ಮಿ ಸಂಸಾರ. ಭೂಮಿಯ ಕಡೆ ತಿರುಗು, ಎಲ್ಲೆಲ್ಲೂ ನಮ್ಮ ಸಂಭ್ರಮ.
ತಮ್ಮಂದ್ರ ಊರಿಗೆ ಪೂಜೆ